ಅವನ ಹೆಸರು ರವಿ, ಅವಳ ಹೆಸರು ಕಾರ್ಯ. ಊರಿನ ಮಣ್ಣಿನ ದಾರಿಯಲ್ಲಿ ಬೆಳೆದ ಪ್ರೀತಿಯದು. ಸರಳ, ನಿಷ್ಕಪಟ. ಶಾಲೆಯ ನಂತರ ಬೇವಿನ ಮರದ ಕೆಳಗೆ ಕುಳಿತು ಮಾತಾಡುತ್ತಿದ್ದ ಕ್ಷಣಗಳು ಅವರ ಜೀವನದ ಅರ್ಥವಾಗಿದ್ದವು. ಕಾವ್ಯದ ನಗು ರವಿಗೆ ಧೈರ್ಯ, ರವಿಯ ಮಾತು ಕಾವ್ಯಕ್ಕೆ ನೆಮ್ಮದಿ. ಆದರೆ ಕಾಲ ಮಾತ್ರ ಅವರ ಕಡೆ ನಿಲ್ಲಲಿಲ್ಲ. ಕಾವ್ಯದ ಮನೆಯವರು ಜಾತಿ, ಹಣ, ಗೌರವದ ಹೆಸರಿನಲ್ಲಿ ಆ ಪ್ರೀತಿಗೆ ಗೋಡೆ ಕಟ್ಟಿದರು. ಮರೆತು ಬಿಡು ಎಂದು ಕಾವ್ಯ ಕಣ್ಣೀರಿನಿಂದ ಕೇಳಿಕೊಂಡಳು. ರವಿ ಮೌನವಾಗಿ ಒಪ್ಪಿಕೊಂಡಂತೆ ನಟಿಸಿದ. ಆದರೆ ಹೃದಯ ಮರೆತೇ ಇರಲಿಲ್ಲ. ದಿನದಿಂದ ದಿನಕ್ಕೆ ಅವನೊಳಗಿನ ನೋವು ಮಾತಾಡದೆ ಕೂತುಬಿಟ್ಟಿತು. ಊರಿನ ಜನ ನಗಿದರು, ಅವನು ನಗಲಿಲ್ಲ. ಒಂದು ದಿನ ಕಾವ್ಯ ಮದುವೆಯ ಸುದ್ದಿ ಕೇಳಿಬಂತು. ರವಿ ಆಕಾಶದತ್ತ ನೋಡಿದ. ಮೋಡಗಳು ಕೂಡ ಭಾರವಾಗಿದ್ದವು. ಅವನು ಕೊನೆಯದಾಗಿ ಕಾವ್ಯ ಬರೆದ ಪತ್ರ ಓದಿದ. ನಿನ್ನ ಪ್ರೀತಿ ನನ್ನ ಉಸಿರು, ಬದುಕು ಮಾತ್ರ ನನ್ನ ಕೈಯಲ್ಲಿಲ್ಲ. ಆ ಸಾಲುಗಳು ಅವನ ಎದೆಯನ್ನು ಚೂರಾಡಿದವು. ಅದೇ ರಾತ್ರಿ ಮಳೆಯ ನಡುವೆ ರವಿ ನದಿಯ ತಟಕ್ಕೆ ಹೋದ. ಮಣ್ಣಿನ ವಾಸನೆ, ನೆನಪುಗಳ ಭಾರ ಎಲ್ಲವೂ ಒಂದೇ ಸಾರಿ. ಬೆಳಗ್ಗೆ ಊರು ಎಚ್ಚರಗೊಂಡಾಗ ರವಿಯ ದೇಹ ನದಿಯ ಮೌನದಲ್ಲಿ ಮಲಗಿತ್ತು. ಕಾವ್ಯ ಮದುವೆ ಮಂಟಪದಲ್ಲೇ ಕುಸಿದಳು. ಆ ಪ್ರೀತಿ ಮರೆತೇ ಇರಲಿಲ್ಲ, ಆದರೆ ಬದುಕಲು ಜಾಗ ಸಿಗಲಿಲ್ಲ.